Welcome to Learn Commerce PU online classes. Don't forget to like our video and subscribe our YouTube channel for all the Atmiya vidyarthigale prathama PUC ya indina online taragatige swagata hindina taragatiyalli naavu shastri master mattavara makkalu nalkaneya gadya paathavanna aarambhisiddevu ivattu adara mundvarida bhagavanna nodlikiddeve lekakaradantaha ಡಾಕ್ಟರ್ ಚನ್ನಣ್ಣ ವಾಲಿಕಾರ್ ಅವರು ತಮ್ಮ ಜೀವನದಲ್ಲಿ ನಡೆದಂತಹ ಘಟನೆಯನ್ನು ಅವರನ್ನು ಒಂದು ವ್ಯಕ್ತಿಯಾಗಿ ರೂಪಿಸಿದಂತಹ ಶಾಸ್ತ್ರಿ ಮಾಸ್ತರ ಜೀವನದ ಘಟನೆಯನ್ನು ವಿವರಿಸುವಂತಹ ಲೇಖನ ಇದಾಗಿರುವಂಥದ್ದು. ಇದಕ್ಕಿಂತಲೂ ಮೊದಲಿನ ಭಾಗದಲ್ಲಿ ಅಂದರೆ ಕಳೆದ ತರಗತಿಯಲ್ಲಿ ನಾವು ನೋಡಿರುವಂಥ ವಿಷಯವನ್ನು ಮತ್ತೊಂದು ಸಲ ಮೇಲಕ್ಕೆ ಹಾಕುವುದಿದ್ರೆ, ಲೇಖಕರು ಮನೆಗೆ ಬರಬೇಕಾದ್ರೆ ಅವರಿಗೆ ಟೆಲಿಗ್ರಾಮ್ ಬಂದಿರ್ತದೆ, ಅದನ್ನು ಅದರ ಪ್ರಕಾರ ಅವರು ಬೇಗನೆ ಹೊರಟು ರೈಲಿನಲ್ಲಿ ಬಂದಿರ್ತಾರೆ. ಶಹಾಬಾದಿಗೆ ಅಲ್ಲಿಂದ ಬಂದಂತಹ ಸಂದರ್ಭದಲ್ಲಿ ಅವರ ಶಾಲೆಯ ನೆನಪಾಗುತ್ತದೆ. ಆ ಶಾಲೆಗೆ ಹೋಗಿ ಮಲ್ಕೊಳ್ಳುತ್ತಾರೆ ಅವರು. ಆದರೆ ನಿದ್ದೆ ಬಾರದೆ ಇದ್ದಂತಹ ಸಂದರ್ಭದಲ್ಲಿ ಆ ಶಾಲೆಯಲ್ಲಿದ್ದಂತಹ ಪ್ರತಿಯೊಂದು ಸ್ಥಳವನ್ನು ನೋಡ್ತಾ ಹೋಗುತ್ತಾರೆ. ಪ್ರತಿಯೊಂದು ಸ್ಥಳವನ್ನು ನೋಡ್ತಾ ಇದ್ದ ಹಾಗೆ ಅವರಿಗೆಲ್ಲ ನೆನಪುಗಳು ಬರ್ತಾ ಹೋಗುತ್ತವೆ. ಆ ಶಾಲೆಯಲ್ಲಿದ್ದಾಗ ನಡೆದಂತಹ ಕಾರ್ಯಕ್ರಮಗಳು, ಇವರು ಭಾಗವಹಿಸಿದ್ದು, ಪ್ರತಿಯೊಂದು ನೆನಪಾಗುತ್ತಾ ಹೋಗುತ್ತದೆ. ಹೀಗೆ ನೆನಪಾಗ್ತಾ ಹೋದಾಗ ಅಷ್ಟು ಮಾತ್ರ ಅಲ್ಲ, ಇವರ ಜೀವನದಲ್ಲಿ ಪ್ರಭಾವ ಬೀರಿದಂತಹ ವ್ಯಕ್ತಿಗಳದ್ದು ಕೂಡ ನೆನಪಾಗುತ್ತದೆ. ಅದು ಹಾಸ್ಯ ಋಷಿ ಬೀಚಿಯವರಿರಬಹುದು, ಕಾವ್ಯಾನಂದ ಇರಬಹುದು, ಜನಪದ ಗಾರುಡಿಗ ದರಾ ಬೇಂದ್ರೆಯವರಿರ್ಬೋದು, ಅದರ ಜೊತೆಗೆ ಇವರಿಗೆ ಪಾಠ ಮಾಡಿದ ಶಿಕ್ಷಕರಾದಂತಹ ಸೂಡಿ, ಲಾಲಾ, ಶೆಟ್ಟಿ, ದೇಶಪಾಂಡೆ ಇತ್ಯಾದಿ ಗುರುಗಳ ನೆನಪಾಗುತ್ತಾ ಹೋಗುತ್ತದೆ. ಅಂದರೆ ಇದೆಲ್ಲದರ ಮಧ್ಯೆ ಅವರಿಗೆ ಪ್ರಮುಖವಾಗಿ ನೆನಪಾದಂಥ ಒಬ್ಬರು ವ್ಯಕ್ತಿ ಅಂತ ಹೇಳಿದ್ರೆ ಶಾಸ್ತ್ರಿ ಮಾಸ್ತರರು. ಶಾಲೆಯ ಮೆಟ್ಟಿಲು ಹತ್ತದಿದ್ದಂಥ ಇವರನ್ನು ಶಾಲೆಗೆ ಕಳುಹಿಸಿ ಆ ಮೂಲಕ ಇವರ ವ್ಯಕ್ತಿತ್ವವನ್ನು ರೂಪಿಸಿರುವಂಥದ್ದು. ಅದನ್ನೇ ಅವರು ಹೇಳುತ್ತಾರೆ, ಎಲ್ಲೋ ಬಿದ್ದ ಕಲ್ಲನ್ನು ಮೂರ್ತಿಯನ್ನಾಗಿ ಮಾಡಿ ದೇಗುಲದೊಳಗಡೆ ಇಟ್ಟಂತಹ ವ್ಯಕ್ತಿಯವರು ಅಂತ ಶಾಸ್ತ್ರಿ ಮಾಸ್ತರು. ಈ ಶಾಸ್ತ್ರಿ ಮಾಸ್ತರ ನೆನಪಾಗುತ್ತಲೇ ಇವರಿಗೆ ಇನ್ನೊಂದಷ್ಟು ನೆನಪುಗಳು ಧಾರಾಕಾರವಾಗಿ ಮಳೆ ಸುರಿಯುವಂತೆ ಆ ನೆನಪುಗಳು ಸುರಿಯಲಿಕ್ಕೆ ಆರಂಭವಾಯಿತು. ಹೀಗೆ ಆ ನೆನಪುಗಳು ಮರುಕಳಿಸಿದ ಮೇಲೆ ಆ ನಂತರ ಹಿಂದಿನ ಘಟನೆಗಳೆಲ್ಲ ಒಂದೊಂದಾಗಿ ನೆನಪಾಗುತ್ತಾ ಹೋಗುತ್ತದೆ. ಅದೆಲ್ಲವನ್ನು ಮುಂದಿನ ಭಾಗದಲ್ಲಿ ಇವರು ವಿವರಿಸ್ತಾರೆ. ನನ್ನ ಬಾಲ್ಯ ಆರಂಭವಾದದ್ದೇ ಅಕ್ಕನೂರಿನಲ್ಲಿ. ಆ ಕೇರಿಯಲ್ಲಿ ಎಲ್ಲ ಹುಡುಗರು ದನ ಕಾಯುವರಾದುದರಿಂದ ನಾನು ದನ ಕಾಯಲು ಹೊರಟೆ. ಅಕ್ಕ ಸಾಲಿ ಕಲಿಸಬೇಕೆಂದರೂ ಆ ಕೇರಿಯ ಹುಡುಗರ ಪ್ರೀತಿಯಲ್ಲಿ ಸಾಲಿಗೆ ಚಕ್ಕರ ಕೊಟ್ಟು ಅವರ ಜೊತೆ ದನ ಕಾಯುವವನಾದೆ. ಪ್ರತಿನಿತ್ಯ ಟೊಂಕಕ್ಕೆ ರೊಟ್ಟಿ ಬುತ್ತಿ ಕಟ್ಟಿಕೊಂಡು ದನ ಕಾಯಲು ಹೋಗುವುದೆಂದರೆ ಎಂಥ ಸಂತೋಷ. ಹಳ್ಳ, ಹೊಳೆ, ಕೆರೆ, ಬಾವಿ, ಗಿಡಮರ, ಬಳ್ಳಿ, ಬೆಟ್ಟ, ಗುಡ್ಡ, ಹಣ್ಣು ಹಂಪಲುಗಳ ಮಧ್ಯ ಬೋರುಹೊಳ ಹಿಡಿಯುತ್ತಾ ಪೀಪಿ ಊದುತ್ತಾ ಕೃಷ್ಣನಂತೆ ಹುಡುಗಿಯರ ಜೊತೆ ಕಣ್ಣು ಮುಚ್ಚಾಲೆ, ಬಳಿ ಚಕಾರಾಟ, ಕೋಲಂಬಗುಳ್ಳಿ, ಲೋಡ್ ಲೋಡ್ ತಿಮ್ಮಯ್ಯ ಆಟ ಆಡುವುದೆಂದರೆ ಎಲ್ಲಿಲ್ಲದ ಹಿಗ್ಗು. ದನಗಳನ್ನು ಮೇಯಿಸಲು ಎಲ್ಲೋ ಬಿಟ್ಟು ಎಲ್ಲೋ ಆಡುತ್ತಾ ಸಂಜೆ ಆದಾಗ ಹಾಡುತ್ತಾ ಕುಣಿಯುತ್ತಾ ಮನೆಗೆ ದನವಾಗಿ ಪಕ್ಷಿಯಾಗಿ ಬರುವುದೊಂದು ನಮ್ಮ ಪಾಲಿಗೆ ನಿತ್ಯ ಹಬ್ಬವಾಗಿರುತ್ತಿತ್ತು. ಇಂತಹ ಮಹಾಸುಖ ಬಿಡಬಾರದು, ಜೀವನದುದ್ದಕ್ಕೂ ದನ ಕಾಯುತ್ತ ಇರಬೇಕೆಂದು ನಿರ್ಧರಿಸಿದೆ. ಪ್ರಸ್ತುತ ಲೇಖಕರು ಇಲ್ಲಿ ತನ್ನ ಬಾಲ್ಯವನ್ನು ನೆನಪಿಸಿಕೊಳ್ಳುತ್ತಾರೆ. ಇವರ ಬಾಲ್ಯ ಆರಂಭ ಆದದ್ದು ಇವರ ಅಕ್ಕನ ಊರಿನಲ್ಲಿಯಂತೆ. ಅಲ್ಲಿ ಆ ಕೇರಿ ಅಂದರೆ ಆ ಒಂದು ಪ್ರದೇಶ, ನಾವು ವಟಾರ ಅಂತ ಕರಿತೇವೆ, ಒಂದು ಊರು, ಒಂದು ಜನವಸತಿ ಇರುವಂಥ ಪ್ರದೇಶ. ಅಲ್ಲಿ ಎಲ್ಲ ಹುಡುಗರು ದನ ಮೇಯಿಸಲಿಕ್ಕೆ ಹೋಗುವವರು. ಅವರ ಮಧ್ಯೆ ಇದ್ದಂತಹ ಇವರು ಕೂಡ ದನ ಕಾಯೋದಕ್ಕೆ ಹೊರಡ್ತಾರೆ. ಅಕ್ಕನಿಗೆ ಸಾಲಿ ಕಲಿಸಬೇಕೆಂದು ಆಸೆ. ಸಾಲಿ ಅಂತ ಹೇಳಿದ್ರೆ ಅದು ಗ್ರಾಮ್ಯವಾಗಿ ಬಳಕೆ ಮಾಡುವಂಥ ಪದ ಆಡು ಭಾಷೆಯಲ್ಲಿ. ಶಾಲೆ ಅದನ್ನೇ ಸಾಲಿ ಅಂತ ಹೇಳಿರುವಂಥದ್ದು. ಆ ಕಡೆ ಇದು ಉತ್ತರ ಕರ್ನಾಟಕದ ಶೈಲಿಯ ಭಾಷೆಯನ್ನು ಬಳಕೆ ಮಾಡುವುದರಿಂದ ಅದೇ ರೀತಿಯ ಪದಗಳನ್ನು ಇಲ್ಲಿ ಯಥಾವತ್ತಾಗಿ ಬಳಕೆ ಮಾಡಿಕೊಳ್ಳುತ್ತಾ ಹೋಗಿದ್ದಾರೆ.
ಸಾಲಿ ಕಲಿಸಬೇಕೆಂದು ಆ ಬೇಕೆಂದರೆ ಆ ಕೇರಿಯ ಹುಡುಗರ ಪ್ರೀತಿಯಲ್ಲಿ ಸಾಲಿಗೆ ಚಕ್ಕರು ಹೊಡೆದು ಇವರು ದನ ಕಾಯಲಿಕ್ಕೆ ಹೋದರು. ಅಕ್ಕನಿಗೆ ಆಸೆ ಏನು, ತಮ್ಮ ಶಾಲೆಗೆ ಹೋಗಬೇಕು, ಚೆನ್ನಾಗಿ ವಿದ್ಯಾಭ್ಯಾಸ ಕಲಿಬೇಕು ಅಂತ. ಅದಕ್ಕೋಸ್ಕರ ಶಾಲೆಗೆ ಸೇರಿಸಿದರು. ಆದರೆ ಇವರು ಶಾಲೆಗೆ ಚಕ್ಕರು ಹೊಡೆದಂದರೆ ತರಗತಿಗಳನ್ನು ತಪ್ಪಿಸಿ ಕೇರಿಯ ಇತರ ಹುಡುಗರ ಜೊತೆಗೆ ದನ ಕಾಯಲಿಕ್ಕೆ ಹೋಗುತ್ತಾ ಇದ್ರು. ಅದನ್ನು ಅವರು ಆ ಒಂದು ಸ್ವಾರಸ್ಯವನ್ನು ವಿವರಿಸ್ತಾರೆ. ಹೇಗೆ ಹೋಗುವುದು, ಪ್ರತಿನಿತ್ಯ ಟೊಂಕಕ್ಕೆ ರೊಟ್ಟಿ ಬುತ್ತಿ ಕಟ್ಟಿಕೊಂಡು ದನ ಕಾಯಲು ಹೋಗುವುದು. ಪ್ರತಿನಿತ್ಯ ಟೊಂಕ, ಟೊಂಕ ಅಂತ ಹೇಳಿದ್ರೆ ಸೊಂಟ, ನಡು ಪ್ರದೇಶ, ಸೊಂಟ ಏನಿದೆ ಅದು, ಅದಕ್ಕೆ ರೊಟ್ಟಿಯ ಬುತ್ತಿಯನ್ನು ಕಟ್ಟಿಕೊಳ್ಳುವಂಥದ್ದು, ಬುತ್ತಿ ತಗೊಂಡು ಹೋಗುವಂಥದ್ದು ಏನಿದೆ ಆ ಬುತ್ತಿಯಲ್ಲಿರುವಂಥದ್ದು ರೊಟ್ಟಿ. ರೊಟ್ಟಿ ಅಂತ ಹೇಳಿದ್ರೆ ನಮ್ಮ ಈ ಕಡೆ ತಯಾರಿಸುವ ರೊಟ್ಟಿಯಲ್ಲ, ಉತ್ತರ ಕರ್ನಾಟಕದ ಆ ಕಡೆಗೆ ಹೆಚ್ಚಾಗಿ ಬಳಕೆ ಮಾಡುವಂಥ ಜೋಳದ ರೊಟ್ಟಿ. ಆ ಕಡೆಗೆ ಅಲ್ಲಿ ಪ್ರಮುಖ ಆಹಾರವೇ ಜೋಳ. ಜೋಳದಿಂದ ಮಾಡಿದಂತಹ ರೊಟ್ಟಿಯನ್ನು ತಿನ್ನುವಂಥದ್ದು. ಆ ರೊಟ್ಟಿ, ಜೋಳದ ರೊಟ್ಟಿಯ ಬುತ್ತಿಯನ್ನು ಸೊಂಟಕ್ಕೆ ಕಟ್ಟಿಕೊಂಡು ಹೋಗುವಂಥದ್ದು, ದನ ಕಾಯಲು ಹೋಗುವುದು ಅಂದರೆ ಬಹಳ ಖುಷಿಯಂತೆ. ಯಾಕಂತ ಹೇಳಿದ್ರೆ ದನ ಕಾಯ್ತಾ ಇರಬೇಕು ಅಂತೇನಿಲ್ಲ ಎಷ್ಟೊತ್ತಿಗೂ. ದನಗಳು ಅದರ ಪಾಡಿಗೆ ಅದು ಮೇಯ್ತಾ ಇರ್ತವೆ. ಅವುಗಳನ್ನು ಮೇಯಲಿಕ್ಕೆ ಬಿಟ್ಟು ಮಕ್ಕಳು ಆಡುವಂಥ ಆಟ, ನೀರಿನಲ್ಲಿ ಮರಗಳಲ್ಲಿ ಆಡುವಂಥದ್ದು, ಅದು ಮಕ್ಕಳಿಗೆ ಅತೀವ ಖುಷಿ ಕೊಡುವಂಥದ್ದು. ಅದೇ ರೀತಿ ಇವರು ಆ ಒಂದು ಖುಷಿಯನ್ನು ಅನುಭವಿಸ್ತಾ ಇದ್ರು. ಹಳ್ಳ ಹೊಳೆ ಕೆರೆ ಬಾವಿ ಗಿಡಮರ ಬಳ್ಳಿ ಬೆಟ್ಟ ಗುಡ್ಡ ಹಣ್ಣು ಹಂಪಲುಗಳ ಮಧ್ಯೆ ಏನೆಲ್ಲ ಪ್ರಕೃತಿಯ ಮಧ್ಯೆ ಬೆಳೀತಾ ಇದ್ರು ಇವರು. ಆ ಹಳ್ಳಗಳಲ್ಲಿ ಆಟ ಆಡುತ್ತಾ, ಹೊಳೆಗಳಲ್ಲಿ ಆಟ ಆಡುತ್ತಾ, ಬೆಟ್ಟ ಗುಡ್ಡಗಳನ್ನು ಹತ್ತುತ್ತಾ, ಅಲ್ಲಿರುವ ಹಣ್ಣು ಹಂಪಲುಗಳನ್ನು ತಿನ್ನುತ್ತಾ, ಅದರ ಜೊತೆಗೆ ಅದರ ಮಧ್ಯೆ ಹಣ್ಣು ಹಂಪಲುಗಳ ಮಧ್ಯೆ ಬೋರುಹುಳ ಹಿಡಿಯುತ್ತಾ, ಬೋರುಹುಳ ಅಂತ ಹೇಳಿದ್ರೆ ಜೀರುಂಡೆ ಅನ್ನುವಂಥದ್ದೊಂದು ನಗಾರಿ ಹುಳ ಅಂತಲೂ ಅದಕ್ಕೆ ಕರೀತಾರೆ. ಅಂದರೆ ನಾವು ಯಾವುದೋ ಒಂದು ಗುಡ್ಡಕ್ಕೆ ಅಥವಾ ಕಾಡಿಗೆ ಹೋದಾಗ ಕಿವಿಗಳ ಚಿಕ್ಕುವಂಥ ಒಂದು ಶಬ್ದ ಒಂದೇ ರೀತಿಯಾಗಿ ಬರ್ತಾ ಇರುತ್ತೆ, ಅದು ಜೀರುಂಡೆ. ನೊಣದ ಹಾಗೆ ದೊಡ್ಡದಾಗಿ ಇರುವಂಥ, ದೊಡ್ಡ ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ಇರುವಂಥದ್ದು, ಒಂದೇ ಸಮನೆ ಶಬ್ದ ಮಾಡುತ್ತಾ ಇರುತ್ತೆ. ಹಳ್ಳಿಗರ ರೇಡಿಯೋ ಅಂತ ಕೆಲವು ಕಡೆಗಳಲ್ಲಿ ಅದನ್ನು ಕರೀತಾರೆ, ಆ ರೀತಿ ಸೌಂಡ್ ಮಾಡುತ್ತಾ ಇರುತ್ತದು. ಹಾಗೆ ಆ ಬೋರುಹುಳವನ್ನು ಹಿಡಿಯುತ್ತಾ ಪೀಪಿ ಊದುತ್ತಾ, ಪೀಪಿ ಅಂತ ಹೇಳಿದ್ರೆ ನಾವು ಜಾತ್ರೆಗಳಲ್ಲಿ ಸಿಗುವಂಥ ಪೀಪಿ ಅಲ್ಲ, ಬಹುಶಃ ಎಲೆಗಳಿಂದ ತಯಾರು ಮಾಡುವಂಥ ಪೀಪಿ. ಅದು ಎಲ್ಲ ಪ್ರದೇಶಗಳಲ್ಲಿ ಇದ್ದದ್ದೇ. ಮಕ್ಕಳು ಮರದ ಎಲೆಗಳಿಂದ ಬೇರೆ ಬೇರೆ ರೀತಿಯ ಆಟದ ಸಾಮಗ್ರಿಗಳನ್ನು ಮಾಡುವಂಥದ್ದನ್ನು ನಾವು ನೋಡಿರ್ತೇವೆ. ತೆಂಗಿನ ಗರಿಗಳಿಂದ ಮಾಡುತ್ತಾರೆ. ಅದೇ ರೀತಿ ಎಲೆಯನ್ನು ಸುರುಳಿ ಸುತ್ತಿ ಪೀಪಿ ಥರ ಮಾಡಲಿಕ್ಕೆ ಆಗುತ್ತದೆ. ಹಳ್ಳಿಯಲ್ಲಿ ಬದುಕುವಂಥ ಯಾವುದೇ ಮಕ್ಕಳಾದರೂ ಕೂಡ ಅದನ್ನು ಮಾಡಿಯೇ ಮಾಡಿರ್ತಾರೆ. ಎಲೆಯನ್ನು ಚೆನ್ನಾಗಿ ಸುರುಳಿಸುತ್ತಿ ಒಂದು ಬದಿಯನ್ನು ಚಪ್ಪಟೆ ಮಾಡಿ ಊದಿದ್ರೆ ಅದು ಶಬ್ದ ಮಾಡುತ್ತದೆ. ಆ ರೀತಿ ಪೀಪಿ ಊದುತ್ತಾ ಹುಡುಗಿಯರ ಜೊತೆ ಕೃಷ್ಣನಂತೆ ಕಣ್ಣಮುಚ್ಚಾಲೆ ಆಡುವಂಥದ್ದು. ಆ ನಂತರ ಬಳ್ಳಿ ಚಕಾರಾಟ ಅಂತ, ಬಳ್ಳಿ ಚಕಾರಾಟ ಅಂತ ಹೇಳಿದ್ರೆ ಆ ಗಾಜಿನ ಚೂರುಗಳನ್ನು ಉಪಯೋಗಿಸ್ಕೊಂಡು ಆಡುವಂಥ ಆಟ ಅಂತೆ. ಚೌಕಬಾರ ಅಂತ ಇದಕ್ಕೊಂದು ಹೆಸರಿದೆ. ಆ ಕಡೆಗೆ ಆಡುವಂಥ ಆಟ ಇದು ಚೌಕಬಾರ ಅಂತ. ನಮ್ಮ ಲೂಡೋ ಆಟ ಆಡಿದ ಅದೇ ಶೈಲಿಯಲ್ಲಿ ಇರುವಂಥ ಒಂದು ಆಟ ಅದು. ಅದರ ಜೊತೆಗೆ ಕೋಲಂಬಗುಳ್ಳಿ, ಕೋಲಂಬಗುಳ್ಳಿ ಅಂತ ಹೇಳಿದ್ರೆ ನಮ್ಮ ಈ ಕಡೆಯಲ್ಲಿ ಆಟ ಆಡುವಂಥ ಚೆನ್ನೆಮಣೆ ಅಂತ ನಾವು ಕರಿತೇವೆ. ಚೆನ್ನೆಮಣೆ ಬಹಳ ಪ್ರಸಿದ್ಧಿಯಾಗಿರುವಂಥದ್ದು ಈ ಕಡೆಗೆ ಆ ಆಟ. ಆನಂತರ ಲೋಡ್ ಲೋಡ್ ತಿಮ್ಮಯ್ಯ, ಲೋಡ್ ಲೋಡ್ ತಿಮ್ಮಯ್ಯ ಇದು ಕೂಡ ಆ ಕಡೆಗೆ ಹೆಸರು ಬದಲಾವಣೆ ಇದೆ, ಕರಾವಳಿಗೆ ಬಂದಾಗ ಇನ್ನೊಂದು ಹೆಸರಿದೆ. ಪುಟ್ಟ ಮಕ್ಕಳೆಲ್ಲ ಆಡ್ತಾ ಇರ್ತಾರೆ, ಹಾಡು ಕೂಡ ಇದಕ್ಕೆ ಟೊಪ್ಪಿ ಬೇಕ ಟೊಪ್ಪಿ ಅಂತ ಹೇಳ್ಕೊಂಡ್ಬಿಟ್ಟು ಹಾಡ್ತಾ ಹೋಗುವಂಥದ್ದು. ಒಂದು ಸುತ್ತಲೂ ಮಕ್ಕಳು ಕೂತ್ಕೊಳ್ಳುವಂಥದ್ದು, ಒಬ್ಬ ಯಾವುದೋ ಒಂದು ಬಟ್ಟೆಯ ತುಂಡು ಅಥವಾ ಮರದ ಗೆಲ್ಲನ್ನು ಏನಾದರೂ ಸಣ್ಣದಾಗಿ ಹಿಡ್ಕೊಂಡು ಕೂತ ಮಕ್ಕಳ ಹಿಂದಿನ ಭಾಗದಿಂದ ಈ ಹಾಡನ್ನು ಹಾಡ್ತಾ ಹೋಗುವಂಥದ್ದು, ಯಾರಿಗೆ ಗೊತ್ತಾಗದ ಹಾಗೆ ಒಬ್ಬನ ಹಿಂದೆ ಅದನ್ನು ಹಾಕಿಬಿಡುವಂಥದ್ದು, ಬಟ್ಟೆಯ ತುಂಡನ್ನು ಅಥವಾ ಮರದ ಗೆಲ್ಲನ್ನು. ಅವನು ಆ ತಕ್ಷಣ ಅವನು ಗೊತ್ತು ಮಾಡಿಕೊಂಡು ಇವನ್ನ ಅಟ್ಟಿಸ್ಕೊಂಡು ಹೋಗ್ತಾನೆ, ಮತ್ತು ಅವನು ಬಂದು ಹಾಕಿದವನು ಮೊದಲು ಹಾಕಿದವನು ಅಲ್ಲಿ ಕೂತ್ಕೊಳ್ಳುತ್ತಾನೆ. ಆನಂತರ ಅದೇ ರೀತಿ ಆಟ ಮುಂದುವರಿತಾ ಹೋಗುತ್ತದೆ. ಟೊಪ್ಪಿ ಬೇಕ ಟೊಪ್ಪಿ ಅಂತ ನಮ್ಮಲ್ಲಿ ಆಡುವಂಥ ಅದನ್ನೇ ಲೋಡ್ ಲೋಡ್ ತಿಮ್ಮಯ್ಯ ಅಂತ ಇಲ್ಲಿ ಹೆಸರಿನಿಂದ ಕರೆದಿರುವಂಥದ್ದು. ಈ ಆಟಗಳನ್ನು ಆಡುವುದೆಂದರೆ ಇವರಿಗೆ ಎಲ್ಲಿಲ್ಲದ ಹಿಗ್ಗಂತೆ. ದನಗಳನ್ನು ಮೇಯಿಸಲು ಎಲ್ಲೋ ಬಿಟ್ಟು ಎಲ್ಲೋ ಆಡುತ್ತಾ ಸಂಜೆ ಆದಾಗ ಹಾಡುತ್ತಾ ಕುಣಿಯುತ್ತಾ ಮನೆಗೆ ಬರುವಂಥದ್ದು. ದನಗಳು ದನಗಳಷ್ಟಕ್ಕೆ ಮೇಯ್ತಾ ಇರ್ತವೆ. ಅದಕ್ಕೇನು ಹುಲ್ಲು ಕತ್ತರಿಸಿ ಹಾಕಬೇಕು ಅಂತ ಏನಿಲ್ಲ. ದೊಡ್ಡ ದೊಡ್ಡ ಗೋಮಾಳಗಳೆಲ್ಲ ಇರ್ತವೆ, ಅಥವಾ ಕೆಲವೊಂದ್ಸಲ ಸರ್ಕಾರಿ ಜಮೀನು ದನಗಳಿಗೋಸ್ಕರ ಮೀಸಲಲ್ಲದೇ ಇರುವಂತಹ ಪ್ರದೇಶಗಳು, ಬೆಟ್ಟ ಗುಡ್ಡಗಳು ಇರ್ತವೆ, ಅಲ್ಲಿಗೆ ಕರ್ಕೊಂಡೋಗಿ ಬಿಟ್ಟರೆ ಆಯ್ತಷ್ಟೇ. ಅವುಗಳಲ್ಲಿ ಹುಲ್ಲನ್ನು ಮೇಯ್ತಾ ಇರ್ತವೆ. ಈ ಕರ್ಕೊಂಡು ಹೋದವರು ಏನಾದರೂ ಅವರ ಕೆಲಸಗಳನ್ನು ಮಾಡ್ತಾ ಇರುವಂಥದ್ದು. ಚಿಕ್ಕ ಮಕ್ಕಳಾದರೆ ಆಟ ಆಡ್ತಾ ಇರ್ತಾರೆ. ಆ ರೀತಿ ಆಟ ಆಡುತ್ತಾ ಕೊನೆಗೆ ಹಾಡುತ್ತಾ ಕುಣಿಯುತ್ತಾ ಮನೆಗೆ ಬರುವಂಥದ್ದು.
ಅದು ದನವಾಗಿ ಪಕ್ಷಿಯಾಗಿ ಬರುವುದೊಂದು ಹಬ್ಬ. ಎಂತಹ ಒಂದು ಸ್ವತಂತ್ರವಾದಂತಹ ಜೀವನ, ಎಂತಹ ಒಂದು ಪ್ರಕೃತಿಯ ಆಸ್ವಾದಿಸ್ತಾ ಬದುಕುವಂಥ ಬದುಕು ಇದು. ಅದು ಒಂದು ಹಬ್ಬದ ರೀತಿಯಲ್ಲಿ ಇರ್ತಾ ಇತ್ತು. ಇಂಥ ಮಹಾಸುಖ ಬಿಡಬಾರದು ಅಂತ ಇವರು ನಿರ್ಧರಿಸ್ತಾರೆ. ಜೀವನದುದ್ದಕ್ಕೂ ದನ ಕಾಯ್ತಾ ಇರಬೇಕೆಂದು ಇವರ ತೀರ್ಮಾನವಾಗಿತ್ತು. ಆದರೆ ಕೆಲವೊಂದ್ಸಲ ನಾವೊಂದು ನಿರ್ಧರಿಸಿದರೆ ವಿಧಿ ಮತ್ತೊಂದು ನಿರ್ಧಾರ ಮಾಡಿರುತ್ತೆ. ಅದೇ ರೀತಿ ಇವರ ಜೀವನದಲ್ಲಿ ಕೂಡ ಆಯಿತು. ನಮ್ಮೂರಲ್ಲಿ ನಮ್ಮ ಅವನಿಗೂ ಹೊಸದಾಗಿ ಆರಂಭವಾದ ಸರ್ಕಾರಿ ಶಾಲೆಗೆ ಬಂದ ಶಾಸ್ತ್ರಿ ಮಾಸ್ತರಿಗೂ ಗೆಳೆತನವಾಯಿತು. ಈ ಗೆಳೆತನದ ಗುರುತಿಗಾಗಿ ಅಕ್ಕನೂರಿನಲ್ಲಿ ದನ ಕಾಯುತ್ತಿದ್ದ ನನಗೆ ಶಾಲೆ ಕಲಿಸುವ ವಿಚಾರ ಶಾಸ್ತ್ರಿ ಮಾಸ್ತರು ವ್ಯಕ್ತಪಡಿಸಿದರು. ಇದರಿಂದ ನನ್ನ ತಂದೆ ಬಂದು ನನ್ನನ್ನು ಹೊಡೆದು ಬಡಿದು ನನ್ನ ಪ್ರೀತಿ ದನಗಳನ್ನು ಗೆಳೆಯರನ್ನು ನಾನು ಪ್ರೀತಿಸಿದ ಹೊಳೆ ಹಳ್ಳ ಗಿಡಮರ ಗುಡ್ಡ ಬೆಟ್ಟ ಹಣ್ಣು ಹಂಪಲು ಬೋರುಳಗಳಿಂದ ಅಗಲಿಸಿ ಎಳಕೊಂಡು ಊರಿಗೆ ತಂದನು. ಇಲ್ಲಿ ತನಕ ಬಯಲು ಶಾಲೆಯಲ್ಲಿದ್ದ ನನಗೆ ನಾಲ್ಕು ಗೋಡೆಗಳ ಕೋಟೆ ಬಂಧನದಲ್ಲಿ ಬಂಧಿಸಿದರು. ಯಾರಷ್ಟೇ ಹೇಳಿದರೂ ಮೂರ್ನಾಲ್ಕು ತಿಂಗಳವರೆಗೆ ನಾನು ಪಾಟಿಯ ಮೇಲೆ ಒಂದಕ್ಷರ ಬರೆಯದೆ ಸದಾ ನನ್ನ ದನದ ಬಳಗವನ್ನು ನೆನೆಯುತ್ತಾ ಕುಳಿತೆ. ಈ ರೀತಿ ಇರಬೇಕಾದ್ರೆ ಇವರು ಸುಖವಾಗಿದ್ರು, ದನ ಮೇಯಿಸ್ತಾ ಹಾಳತಾ ಕುಣಿತಾ ಖುಷಿಯಾಗಿದ್ರು. ಈ ಸಂದರ್ಭದಲ್ಲಿ ಇವರ ಊರಿನಲ್ಲಿ ಇವರ ಮಾವನಿಗೂ ಮತ್ತು ಹೊಸದಾಗಿ ಆರಂಭವಾದಂಥ ಸರ್ಕಾರಿ ಶಾಲೆಗೆ ಬಂದ ಶಾಸ್ತ್ರಿ ಮಾಸ್ತರಿಗೂ ಗೆಳೆತನವಾಗುತ್ತದೆ. ಈ ಗೆಳೆತನದ ಗುರುತಿಗಾಗಿ ಬಹುಶಃ ಶಾಸ್ತ್ರಿ ಮಾಸ್ತರು ಹೇಳಿದ್ರೋ ಏನೋ, ನಿಮ್ಮ ಕಡೆಯಿಂದ ಯಾವುದಾದ್ರೂ ಮಕ್ಕಳನ್ನು ತಂದು ಸೇರಿಸಿ ಶಾಲೆಗೆ ಅಂತ. ಆ ಗೆಳೆತನದ ಗುರುತಿಗೋಸ್ಕರ ಇವರ ಅಕ್ಕನ ಊರಿನಲ್ಲಿ ದನ ಕಾಯ್ತಾ ಇದ್ದಂತಹ ಇವರಿಗೆ ಶಾಲೆ ಕಲಿಸುವ ವಿಚಾರ ಶಾಸ್ತ್ರಿ ಮಾಸ್ತರು ವ್ಯಕ್ತಪಡಿಸ್ತಾರೆ. ಇದರಿಂದ ಇವರ ತಂದೆ, ನಿರೂಪಕರ ತಂದೆ ಇವರನ್ನು ಹೊಡೆದು ಬಡಿದು ಅಂದರೆ ಅದನ್ನು ಬಿಟ್ಟು ಬರಲಿಕ್ಕೆ ತಯಾರಿಲ್ಲ. ಯಾವುದೇ ಮಕ್ಕಳಾದ ನೋಡಿ, ಹಳ್ಳಿಗಳಲ್ಲಿ ಆಟ ಆಡ್ತಾ ಬೆಳೆದಿರ್ತವೆ. ಹಿಂದೆಲ್ಲ ಈಗೆಲ್ಲ ಎಲ್ ಕೆ ಜಿ ಯು ಕೆ ಜಿ ಇತ್ಯಾದಿಗಳು ಪೂರ್ವ ಪ್ರಾಥಮಿಕ ಆರಂಭ ಆಗಿದೆ. ಹಿಂದೆಲ್ಲ ಒಂದನೇ ಕ್ಲಾಸಿಗೆ ಸೇರಿಸುವಂಥದ್ದು 6 ವರ್ಷ ಆದಂಥ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಮಕ್ಕಳು ಶಾಲೆಗೆ ಹೋಗಲಿಕ್ಕೆ ಕೇಳೋದೇ ಇಲ್ಲ. ಅಂಥ ಸಂದರ್ಭದಲ್ಲಿ ಶಾಲೆ ತನಕ ಬೆತ್ತದಲ್ಲಿ ಬಾರಿಸ್ತಾ ಬರುವಂಥದ್ದಿತ್ತು. ಯಾವುದಾದ್ರೂ ಮರದ ಟೊಂಗಿ ಏನಾದರೂ ಮುರಿದು ಶಾಲೆ ತನಕ ಹೊಡೆದು ಬಡಿದು ಶಾಲೆಗೆ ಕರ್ಕೊಂಡು ಬಂದು ಬಿಟ್ಟು ಹೋಗ್ತಾ ಇದ್ರು. ಇವತ್ತಂತಹ ಪರಿಸ್ಥಿತಿ ನಮಗೆ ಕಾಣಲಿಕ್ಕೆ ಸಿಗೋದಿಲ್ಲ, ಆ ಕಾಲದಲ್ಲಿ ಇತ್ತು. ಅದೇ ರೀತಿ ಇವರಿಗೂ ಕೂಡ ಹೊಡೆದು ಬಡಿದು ಇವರನ್ನು ತಂದು ಶಾಲೆಗೆ ಸೇರಿಸ್ತಾರೆ. ಇವರ ಪ್ರೀತಿಯ ದನಗಳಿಂದ ಗೆಳೆಯರಿಂದ ದೂರ ಮಾಡಿಸ್ತಾರೆ. ಹೊಳೆ ಹಳ್ಳ ಬೆಟ್ಟ ಗುಡ್ಡ ಹಣ್ಣು ಹಂಪಲು ಬೋರುಳಗಳಿಂದ ಅಗಲಿಸಿ ಹೇಳ್ಕೊಂಡು ಊರಿಗೆ ಕರ್ಕೊಂಡು ಬರ್ತಾರೆ. ಅಕ್ಕನ ಊರಿನಿಂದ ಇವರ ಊರಿಗೆ ಕರ್ಕೊಂಡು ಬರ್ತಾರೆ. ಇಲ್ಲಿ ತನಕ ಬಯಲು ಶಾಲೆಯಲ್ಲಿ ಅಂದರೆ ಒಂದು ರೀತಿಯಲ್ಲಿ ಬಯಲೇ ಇವರಿಗೆ ಶಾಲೆಯಾಗಿತ್ತು. ಆ ದನ ಮೇಯಿಸುವುದೇ ಇವರಿಗೆ ಒಂದು ರೀತಿಯ ವಿದ್ಯೆ, ಆಟ ಆಡುವುದೇ ಇವರಿಗೆ ಅಲ್ಲಿ ಮನೋರಂಜನೆ ಅಷ್ಟೇ. ಆ ರೀತಿ ಬದುಕುತ್ತಾ ಇದ್ರು. ಈಗ ನಾಲ್ಕು ಗೋಡೆಗಳ ಬಂಧನದಲ್ಲಿ ಇರಿಸಿದ್ರು ಅಂದರೆ ಶಾಲೆಯ ಕಟ್ಟಡ, ನಾಲ್ಕು ಗೋಡೆಗಳ ಕೋಣೆ, ತರಗತಿ ಕೋಣೆ ಅದರಲ್ಲಿ ತಂದು ಇರಿಸ್ತಾರೆ. ಯಾರಷ್ಟೇ ಹೇಳಿದರೂ ಮೂರ್ನಾಲ್ಕು ತಿಂಗಳವರೆಗೆ ಇವರು ಪಾಟಿಯ ಮೇಲೆ ಒಂದಕ್ಷರವೂ ಬರೆದಿಲ್ಲಂತೆ. ಪಾಟಿ ಅಂತ ಹೇಳಿದ್ರೆ ಸ್ಲೇಟು, ಆ ಸ್ಲೇಟಿನ ಮೇಲೆ ಒಂದಕ್ಷರವೂ ಬರೆಯದೆ ಸದಾ ದನಗಳನ್ನು ಗೆಳೆಯರು ನೆನೆಸ್ಕೊಳ್ತಾ ಕೂತ್ಕೊಳ್ತಾ ಇದ್ರು. ಅಂದರೆ ಬಹುಶಃ ಇವರಿಗೆ ಬಹಳ ಬೇಸರ ಆಗಿತ್ತು. ಎಂತಹ ಸುಖದಾಯಕವಾದ ಜೀವನ, ಎಂತಹ ಸಂತೃಪ್ತಿಯ ಜೀವನ, ಅದನ್ನು ಬಿಟ್ಟು ಅದನ್ನು ಕಸಿದುಕೊಂಡು ಬಿಟ್ಟು ಇಲ್ಲಿಗೆ ತಂದು ಹಾಕಿದಾರಲ್ಲ ಅದು ಯಾರಿಗಾದರೂ ಆಗುವಂಥದ್ದು ಸಹಜ. ಆ ತಕ್ಷಣಕ್ಕೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬದಲಾವಣೆ ಮಾಡುವಂಥದ್ದು, ಅದು ಒಗ್ಗಿಕೊಳ್ಳುವಂಥದ್ದು ಅಷ್ಟು ಸುಲಭ ಇಲ್ಲ. ಇವರಿಗೂ ಅದೇ ರೀತಿಯಾಯಿತು. ಆದ್ದರಿಂದ ಮೂರ್ನಾಲ್ಕು ತಿಂಗಳಾದರೂ ಕೂಡ ಪಾಟಿಯ ಮೇಲೆ, ಸ್ಲೇಟ್ನ ಮೇಲೆ ಒಂದಕ್ಷರವೂ ಬರೆಯದೆ ದನಗಳನ್ನು ನೆನೆಯುತ್ತಾ ಕೂತ್ಕೊಳ್ಳುತ್ತಾರೆ. ಆದರೆ ಎಷ್ಟು ದಿವಸ ಅಂತ ಹೀಗಿರಲಿಕ್ಕೆ ಸಾಧ್ಯ? ಏನಾದರೂ ಒಂದು ಆಗಲೇಬೇಕಲ್ವಾ? ಅದಕ್ಕೆ ಮುಂದೆ ಹೇಳುತ್ತಾರೆ ಏನಾಯಿತು ಅಂತ. ದಿನಗಳು ಹೋದಂತೆ ಅವರ ನೆನಪು ಕಡಿಮೆ ಆಗುತ್ತಾ ಹೋಯಿತು. ಶಾಸ್ತ್ರಿ ಮಾಸ್ತರ ಹೆಂಡತಿ ಅಂಬವ್ವ ನನಗೆ ಸಂಜೆ ಮುಂಜಾನೆ ಸಿಹಿ ಸಿಹಿ ತಿಂಡಿ ತಿನಿಸುಗಳನ್ನು ಮಾಡಿದ ಅಡುಗೆಯನ್ನು ತಿನ್ನಿಸುತ್ತಾ ಉಣಿಸುತ್ತಾ ನಡೆದಳು. ಶಹಾಬಾದಿಗೆ ಸಂತಿ ಮಾಡಲು ಹೋಗುವಾಗ ಕರೆದುಕೊಂಡು ಹೋಗುತ್ತಿದ್ದಳು. ಹೋಟೆಲದಲ್ಲಿ ಹೊಟ್ಟೆ ತುಂಬ ತಿನ್ನಿಸುತ್ತಿದ್ದಳು. ಶಾಸ್ತ್ರಿ ಮಾಸ್ತರು ತಾವು ನೋಡಿದ ಸಿನಿಮಾ ತೋರಿಸುತ್ತಿದ್ದರು. ನನಗೆ ಅಕ್ಷರ ಕಲಿ ಎಂದು ಒತ್ತಾಯ ಮಾಡುತ್ತಿರಲಿಲ್ಲ. ನನ್ನ ಮನಸ್ಸು ತಿರುಗಲು ಸುಮ್ಮನೆ ಬಿಟ್ಟಿದ್ದರು. ಎಷ್ಟು ದಿವಸ ಸುಮ್ಮನೆ ಕೂಡುವುದು? ಅಕ್ಕನೂರಿನ ನೆನಪುಗಳೆಲ್ಲ ಬಯಲಲ್ಲಿ ಬಯಲಾಗಿ ಹೋದ ಮೇಲೆ ಶಾಸ್ತ್ರಿ ಮಾಸ್ತರ ಮತ್ತು ಅಂಬವ್ವನವರ ಪ್ರೀತಿ ಕಡಲಲ್ಲಿ ಮಿಂದ ಮೇಲೆ ಅಕ್ಷರ ಮಳೆ ಧಾರಾಕಾರವಾಗಿ ಸುರಿಯತೊಡಗಿತು. ಕೇವಲ 3 ತಿಂಗಳೊಳಗೆ ಅಕ್ಷರಗಳ ಅಭ್ಯಾಸ ಮುಗಿಸಿ ಅದೇ ವರ್ಷ 1ನೆಯ ಪರೀಕ್ಷೆ ಪಾಸಾದೆ. ಹಿಂದೆ ದನ ಕಾಯಲು ಹೋಗುವಾಗ ಹತ್ತಿದ್ದ ಅಡವಿ ರುಚಿ ಈಗ ಸಾಲಿ ಕಡೆ ತಿರುಗಿತು.
ದಿನ ಕಳೆದು ಹೋಯಿತು, ಮೂರ್ನಾಲ್ಕು ತಿಂಗಳು ಕಳೆದಿದೆ, ಹಾಗೆ ದಿನ ಕಳೆಯುತ್ತಾ ಹೋಯಿತು. ಈಗ ಸ್ವಲ್ಪ ಸ್ವಲ್ಪವೇ ಸ್ವಲ್ಪ ಸ್ವಲ್ಪ ಇವರಿಗೆ ಅಕ್ಕನೂರಿನ ನೆನಪು, ಆ ದನಕಾಯ ಮೇಯಿಸುವಂಥ ನೆನಪು, ಆಟ ಆಡುವಂಥ ನೆನಪು ದೂರ ಆಗಲಿಕ್ಕೆ ಆರಂಭ ಆಯಿತು, ಕಡಿಮೆ ಆಗುತ್ತಾ ಹೋಯಿತು. ಶಾಸ್ತ್ರಿ ಮಾಸ್ತರ ಮನೆಯಲ್ಲಿ ಇವರನ್ನು ತಂದಿರಿಸಿದ್ರು. ಅಂದರೆ ಇವರನ್ನ ಅಕ್ಕನೂರಿನಿಂದ ಕರ್ಕೊಂಡು ಬಂದು ಅವರ ಮನೆಯಲ್ಲಿ ಇರಿಸಿರಲಿಲ್ಲ, ಶಾಸ್ತ್ರಿ ಮಾಸ್ತರ ಮನೆಯಲ್ಲಿ ಇದ್ರು ಇವರು. ಅಲ್ಲಿ ಶಾಸ್ತ್ರಿ ಮಾಸ್ತರ ಹೆಂಡತಿ ಅಂಬವ್ವ ಅಂತ ಅವರ ಹೆಸರು. ಅವರು ಸಂಜೆ ಮುಂಜಾನೆ ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಸಿಹಿ ಸಿಹಿ ತಿಂಡಿಗಳನ್ನು ಮಾಡಿ ತಿನ್ನಿಸ್ತಾ ಇದ್ರಂತೆ, ಉಣ್ಣಿಸ್ತಾ ನಡೆಸ್ತಾರೆ. ಶಹಾಬಾದಿಗೆ ಸಂತೆ ಮಾಡಲಿಕ್ಕೆ, ಸಂತಿ ಸಂತೆ ಗ್ರಾಮ್ಯ ಪದ ಅದು, ಸಂತೆಗೆ ಹೋಗುವಾಗ ಇವರನ್ನು ಕರ್ಕೊಂಡು ಹೋಗುತ್ತಾ ಇದ್ರು ಮತ್ತು ಹೋಟೆಲಿಗೆ ಕರ್ಕೊಂಡು ಹೋಗಿ ಹೊಟ್ಟೆ ತುಂಬ ತಿನ್ನಿಸ್ತಾ ಇದ್ರಂತೆ. ಚಿಕ್ಕ ಮಕ್ಕಳಿಗೆ ಇನ್ನೇನು ಬೇಕು, ಇದಿಷ್ಟೇ ಸಾಕಿತ್ತು. ಇದರಿಂದ ಅಲ್ಲಿಯ ನೆನಪು ಕಡಿಮೆ ಆಗುತ್ತಾ ಹೋಯಿತು. ಮತ್ತೊಂದು ಕಡೆಗೆ ಶಾಸ್ತ್ರಿ ಮಾಸ್ತರರು ತಾವು ನೋಡಿದ ಸಿನಿಮಾವನ್ನು ಕರ್ಕೊಂಡೋಗಿ ಇವರಿಗೆ ತೋರಿಸ್ತಾ ಇದ್ರು. ಆದ್ದರಿಂದ ಎಷ್ಟು ದಿನ ಸುಮ್ಮನೆ ಕೂಡುವುದು, ಬರೀಲಿಕ್ಕಿಲ್ಲ. ಹಾಗಂತ ಇವರು ಬರೀಯಂಥ ಅಕ್ಷರ ಕಲಿ ಅಂತ ಒತ್ತಾಯನೂ ಮಾಡಿರಲಿಲ್ಲ. ಹೊಡೆದು ಬಡ್ದು ಏನಾದರೂ ಬರೀ ಅಂತ ಹೇಳ್ತಾ ಇರಲಿಲ್ಲ, ಒತ್ತಾಯ ಮಾಡ್ತಾ ಇರಲಿಲ್ಲ. ಇವರನ್ನು ಇವರಷ್ಟಕ್ಕೆ ಬಿಟ್ಟಿದ್ರು. ಇದರಿಂದಾಗಿ ಇವರ ಮನಸ್ಸು ತಿರುಗೋದಿಕ್ಕೆ ಸುಮ್ಮನೆ ಅದರಷ್ಟಕ್ಕೆ ಬದಲಾಗಲಿ ನೋಡುವ, ಒಂದಲ್ಲ ಒಂದು ದಿವಸ ಅಲ್ಲಿಯ ಮನಸ್ಸು ತಿರುಗಿ ಶಾಲೆಯ ಕಡೆಗೆ ಬರಬಹುದು ಅಂತ ಶಾಸ್ತ್ರಿ ಮಾಸ್ತರ ಯೋಚನೆಯಾಗಿತ್ತು. ಬಹುಶಃ ಅದೇ ಸತ್ಯ ಆಯಿತು ಅಂತ ಕಾಣಿಸದೆ ಎಷ್ಟು ದಿವಸ ಸುಮ್ಮನೆ ಕೂಡುವುದು, ಅಕ್ಕನೂರಿನ ನೆನಪುಗಳೆಲ್ಲ ಬಯಲಲ್ಲಿ ಬಯಲಾಗಿ ಹೋಯಿತು. ಆ ಬಯಲುಗಳಲ್ಲಿ ಅಂದರೆ ನೆನಪಿನ ಅಂಗಳದಿಂದ ಮರೆಯಾಗುತ್ತಾ ಹೋಯಿತದೆಲ್ಲ. ಆ ನಂತರ ಶಾಸ್ತ್ರಿ ಮಾಸ್ತರು ಮತ್ತು ಅಂಬವ್ವನ ಪ್ರೀತಿಯ ಕಡಲಲ್ಲಿ ಮಿಂದೆದ್ದಂಥ ಇವರು ಅಕ್ಷರ ಮಳೆ ಧಾರಾಕಾರವಾಗಿ ಸುರಿಸೋದಕ್ಕೆ ಆರಂಭ ಮಾಡಿದರು. ಅಲ್ಲಿಂದ ಅಕ್ಷರ ಕಲೀಲಿಕ್ಕೆ ಆರಂಭ ಮಾಡಿದರು. ಸುಮ್ಮನೆ ಅಕ್ಷರ ಕಲೀಲಿಲ್ಲ, ಅತ್ಯಂತ ಚುರುಕುತನದಿಂದ ಜಾಣತನದಿಂದ ಅಕ್ಷರ ಕಲಿತರು. ಇವರು ಕೇವಲ 3 ತಿಂಗಳೊಳಗೆ ಅಕ್ಷರಾಭ್ಯಾಸ ಮುಗಿಸಿದರು. ನೋಡಿ, ಅಲ್ಲಿಯ ತನಕ ಅಕ್ಷರಾಭ್ಯಾಸವೇ ಇರಲಿಲ್ಲ. ಆರಂಭದ 3-4 ತಿಂಗಳು ಏನೇ ಮಾಡಿದರೂ ಒಂದು ಅಕ್ಷರ ಬರೀಲಿಲ್ಲ. ಈಗ 3 ತಿಂಗಳೊಳಗೆ ಅಕ್ಷರಗಳನ್ನು ಬರೆಯುವುದನ್ನು ಕಲ್ತುಕೊಂಡು ಬಿಟ್ರು. ವರ್ಣಮಾಲೆ ಏನಿದೆ ಅವುಗಳನ್ನು ಬರೆಯೋದಕ್ಕೆ ಕಲ್ತುಕೊಂಡು ಬಿಟ್ರು. ಹಾಗೆ 1ನೆಯ ಪರೀಕ್ಷೆಯನ್ನು ಪಾಸಾದರು. ಹಿಂದೆ ದನ ಕಾಯಲು ಹೋಗುವಾಗ ಇದ್ದಂತಹ ರುಚಿ, ಅಡವಿಯ ರುಚಿ ಅದು ಅಂತ ಹೇಳ್ತಾ ಇದ್ರಲ್ವ, ಅಷ್ಟೊಂದು ಸುಖವಾದ ಬದುಕು. ಈಗ ಸುಖವಾದ ಬದುಕಿನ ರುಚಿ ಶಾಲೆಯ ಕಡೆಗೆ ತಿರುಗಿತು. ಅಲ್ಲಿಂದ ಪ್ರತಿ ವರ್ಷ ಪಾಸಾಗುತ್ತಾ ನಡೆದೆ. ಅಲ್ಲಿ ತನಕ ಮಾಸ್ತರಿಗೆ ಮಕ್ಕಳಾಗಿರಲಿಲ್ಲ. ನನ್ನನ್ನು ಅವರು ತಮ್ಮ ಮನೆಯ ಮಗನೆಂದು ತಿಳಿದು ಮನೆಯಲ್ಲಿಟ್ಟುಕೊಂಡಿದ್ದರು. ನಾನು 4ನೇ ವರ್ಗ ಪಾಸಾಗುವ ಹೊತ್ತಿಗೆ ಅವಳಿ ಜವಳಿ ಗಂಡು ಮಕ್ಕಳು ಹುಟ್ಟಿದವು. ಅವರ ಖುಷಿ ಕಡಲಾಗಿ ಹೋಯಿತು. ಒಂದು ಬೇಕು ಎರಡು ಸಾಕು ಎನ್ನುವ ಕುಟುಂಬ ಯೋಜನೆಯ ಭರತವಾಕ್ಯದಂತೆ ಶಾಸ್ತ್ರಿ ಮಾಸ್ತರರು ಶಸ್ತ್ರಚಿಕಿತ್ಸೆ ಮಾಡಿಸಿದರು. ಅದೇ ವರ್ಷ ಅವರಿಗೆ ಶಹಾಬಾದಿಗೆ ವರ್ಗವಾಯಿತು. ನನ್ನದು 4ನೇ ವರ್ಗ ಮುಗಿದಿತ್ತು. ಅವರ ಜೊತೆ ಮುಂದಿನ ಓದಿಗಾಗಿ ಹೊರಟೆ. ಅಲ್ಲಿಂದ ಪ್ರತಿ ವರ್ಷ ಪಾಸಾಗುತ್ತಾ ಸಾಗಿದ್ರಂತೆ. ಒಂದು ಸಲ ಶಾಲೆಯ ರುಚಿ ಹತ್ತಿರುವಂಥದ್ದು ಮತ್ತೆ ಆ ರುಚಿಯನ್ನು ಬಿಡಲೇ ಇಲ್ಲ ಇವರು. ಕಲಿಕೆಯಲ್ಲಿ ಅಷ್ಟು ಆಸಕ್ತಿಯಿಂದ ತೊಡಗಿಸಿಕೊಂಡರು. ಇದರ ಪರಿಣಾಮ ಏನಾಯಿತು, ಕಲಿಸಿದ್ದನ್ನೆಲ್ಲ ಕಲಿತುಕೊಂಡು ಬಿಟ್ಟಂತಹ ಪರಿಣಾಮ ಇವರು ಕಲಿಕೆಯಲ್ಲಿ ಅತ್ಯಂತ ಮುಂದೆ ಬಂದಿದ್ದರು. ಅದರಿಂದ ಯಾವ ತರಗತಿಯಲ್ಲೂ ಅನುತ್ತೀರ್ಣ ಆಗಿರಲಿಲ್ಲ. 1ನೇ ತರಗತಿಯಿಂದ 2ನೇ ತರಗತಿಗೆ ಪಾಸ್, 2ನೇ ತರಗತಿಯಿಂದ 3ನೇ ತರಗತಿ. ಅಂದರೆ ಈಗಿನ ಕಾಲದಲ್ಲಿ ನಿಯಮದಲ್ಲಿ ಬದಲಾವಣೆ ಇದೆ. ಮಕ್ಕಳು ಕಲೀಲಿ ಕಲಿಯದೇ ಇರಲಿ, ಅವರನ್ನು ಇನ್ನೊಂದು ಕ್ಲಾಸಿಗೆ ಕಳುಹಿಸ್ತಾರೆ, ಮೇಲಿನ ಕ್ಲಾಸಿಗೆ ಪ್ರಮೋಷನ್ ಕೊಡ್ತಾ ಹೋಗ್ತಾರೆ. ಆದರೆ ಆ ಕಾಲದಲ್ಲಿ ಹಾಗಿರಲಿಲ್ಲ. 1ನೇ ಕ್ಲಾಸಲ್ಲಿ ಫೇಲ್ ಆದರೆ ಫೇಲ್ ಯಾವ ನಿರ್ದಿಷ್ಟ ಏನು, 1ನೇ ಕ್ಲಾಸ್ನಲ್ಲಿ ಇದ್ದಂಥ ಮಕ್ಕಳು ಕಲಿಬೇಕು ಅಂತ ಏನಿರ್ತೋ ಅದನ್ನು ಕಲೀಲೇಬೇಕು, ಇಲ್ಲಾದರೆ ಅಲ್ಲಿಂದಲೇ ಫೇಲ್ ಅನುತ್ತೀರ್ಣ ಆಗುತ್ತಾ ಇತ್ತು, ಫೇಲ್ ಆಗುತ್ತಾ ಹೋಗ್ತಾ ಇದ್ರು. ಅಂದರೆ ಆಗಿನ ಕಾಲದಲ್ಲಿ 1ನೇ ತರಗತಿಯು ಪಾಸ್ ಆಗಬೇಕಾದರೂ ಕೂಡ ಸ್ವಲ್ಪ ಕಷ್ಟಪಟ್ಟು ಓದಲೇಬೇಕಾಗಿತ್ತು. ಈಗ ಹಾಗೇನಿಲ್ಲ, ಈಗ ಪಾಸ್ ಮಾಡ್ತಾ ಹೋಗ್ತಾರೆ. ಆದ್ದರಿಂದ ಕಲಿಕೆ ಬಹಳ ನಿಧಾನಗತಿ ಇರ್ತದೆ ಮಕ್ಕಳದ್ದು. ಕಲಿಕೆಯಲ್ಲಿ ಬಹಳ ಹಿಂದೆ ಬಿದ್ದಿರ್ತಾರೆ ಎಷ್ಟೋ ಮಕ್ಕಳು, ಎಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಎಷ್ಟೋ ಮಕ್ಕಳು. ಅರೆ ಆಗ ಹಾಗಿರಲಿಲ್ಲ, ಕಲೀಲೇಬೇಕಾಗಿತ್ತು. ಆದ್ದರಿಂದ ಇವರು ಪಾಸಾಗುತ್ತಾ ಹೋದರು, ಬುದ್ಧಿವಂತರಾದ್ದರಿಂದ ಪಾಸಾಗುತ್ತಾ ಹೋದರು. ಶಾಸ್ತ್ರಿ ಮಾಸ್ತರರು ಕೂಡ ಯಾರೋ ಒಬ್ಬ ಹುಡುಗ ಅಂತ ತಿಳ್ಕೊಂಡಿರಲಿಲ್ಲ, ಇವರ ಮನೆಯ ಸ್ವಂತ ಮಗನ ಹಾಗೆ ಇಟ್ಟುಕೊಂಡಿದ್ರು. ಮನೆ ಮಗನ ಹಾಗೆ ಇವರನ್ನು ಸಾಕುತ್ತಾ ಇದ್ದರು. ಇವರು ಹಾಗೂ ಹೀಗೂ 4ನೇ ತರಗತಿಗೆ ಬಂದರು.
ನಾಲ್ಕನೇ ತರಗತಿಯಲ್ಲಿರುವಾಗ ಶಾಸ್ತ್ರಿ ಮಾಸ್ತರ್ ನೋಡಿ, ಅಲ್ಲಿಯ ತನಕ ಶಾಸ್ತ್ರಿ ಮಾಸ್ತರಿಗೆ ಮಕ್ಕಳಿರಲಿಲ್ಲ. ಆದ್ದರಿಂದ ಈ ನಿರೂಪಕರನ್ನೇ ತಮ್ಮ ಸ್ವಂತ ಮಗನಾಗಿ ನೋಡಿಕೊಂಡಿದ್ರು, ತಾವೇ ಜನ್ಮ ಕೊಟ್ಟ ಮಗನಾಗಿ ಪ್ರೀತಿಯಿಂದ ನೋಡಿಕೊಳ್ತಾ ಇದ್ರು. ಈಗ ನಾಲ್ಕನೇ ತರಗತಿಗೆ ಬಂದಾಗ ಇವರಿಗೆ ಅವಳಿ ಜವಳಿ ಮಕ್ಕಳಾಯಿತು, ಎರಡು ಮಕ್ಕಳು ಹುಟ್ಟಿದವು. ಇವರ ಖುಷಿ ಕಡಲಾಗಿ ಹೋಯಿತು, ಅದು ಗಂಡು ಮಕ್ಕಳು, ಎರಡು ಗಂಡು ಮಕ್ಕಳು ಹುಟ್ಟಿರುವಂಥದ್ದು. ಇವರ ಖುಷಿ ಕಡಲಾಗಿ ಹೋಯಿತು ಅಂದರೆ ಸಂತಸಕ್ಕೆ ಪಾರವೇ ಇರಲಿಲ್ಲ. ಅಂದರೆ ಅಲ್ಲಿಯ ತನಕ ಮಕ್ಕಳಿರಲಿಲ್ಲ ಅಂತ ಕೊರಗಿತ್ತು, ಆದರೆ ಈಗ ಒಂದೇ ಸಲಕ್ಕೆ ಎರಡು ಮಕ್ಕಳ ತಂದೆ ತಾಯಿಯಾಗುವಂಥ ಭಾಗ್ಯ. ಆದ್ದರಿಂದ ಆ ಖುಷಿಯನ್ನು ವರ್ಣಿಸಲಿಕ್ಕೆ ಸಾಧ್ಯವಿಲ್ಲ. ಖುಷಿಯ ಸಮುದ್ರದಲ್ಲಿ, ಸಂತಸದ ಸಮುದ್ರದಲ್ಲಿ ಮಿಂದೆ ಹೇಳುತ್ತಾರೆ ಅವರು. ಒಂದು ಬೇಕು ಎರಡು ಸಾಕು ಎನ್ನುವ ಕುಟುಂಬ ಯೋಜನೆಯ ಭರತ ವಾಕ್ಯದಂತೆ ಶಾಸ್ತ್ರಿ ಮಾಸ್ತರು ಶಸ್ತ್ರಚಿಕಿತ್ಸೆ ಮಾಡಿಸಿದರು. ಒಬ್ಬ ಸರ್ಕಾರಿ ಕೆಲಸದಲ್ಲಿದ್ದಂಥ ಮೇಷ್ಟರಾದ ಕಾರಣ ಸರ್ಕಾರಿ ನಿಯಮಗಳನ್ನು ಅನುಸರಿಸಲೇಬೇಕು. ಆದ್ದರಿಂದ ಕುಟುಂಬ ಯೋಜನೆ, ಫ್ಯಾಮಿಲಿ ಪ್ಲ್ಯಾನಿಂಗ್ ಅಂತ ಏನು ಕರಿತೀವಿ, ಅದರ ಪ್ರಕಾರ ದಂಪತಿಗಳು ಎರಡು ಮಕ್ಕಳನ್ನು ಹೊಂದಬೇಕು ಅಂತ, ಹೆಣ್ಣಾಗಲಿ ಗಂಡಾಗಲಿ ಎರಡೇ ಮಕ್ಕಳಿರಬೇಕು ಅಂತ ಸರ್ಕಾರಿ ನಿಯಮಗಳಿವೆ. ಅದರ ಪ್ರಕಾರ ಇವರು ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿಕೊಳ್ಳುತ್ತಾರೆ, ಕುಟುಂಬ ಯೋಜನೆಯ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿಕೊಳ್ಳುತ್ತಾರೆ. ಅದೇ ವರ್ಷ ಅವರಿಗೆ ಶಹಾಬಾದಿಗೆ ವರ್ಗವಾಯಿತು. ಈಗ ಅದೇ ವರ್ಷ ಅವರಿಗೆ ಶಹಾಬಾದಿಗೆ, ಇವರು ಏನು ಈಗ ಬಂದಿದ್ದಾರೆ ಊರು, ಆ ಊರಿಗೆ ವರ್ಗವಾಗಿತ್ತು. ಅಂದರೆ ಈಗ ನಿರೂಪಕರು ಎಲ್ಲಿ ಬಂದು ಇದ್ದಾರೆ ರೈಲಿನಲ್ಲಿ, ಆ ಊರಿಗೆ ಆ ಕಾಲದಲ್ಲಿ ವರ್ಗ ಆಗಿರುವಂಥದ್ದು. ಇವರದು ನಾಲ್ಕನೇ ವರ್ಗ ಮುಗಿದಿತ್ತು. ಇವರಿಗೆ ವರ್ಗವಾಗುವ ಹೊತ್ತಿಗೆ, ಆ ವರ್ಗ ಅಂದರೆ ಟ್ರಾನ್ಸ್ಫರ್ ಆಗುವ ಹೊತ್ತಿಗೆ ಇವರ ನಾಲ್ಕನೆಯ ವರ್ಗ ಅಂದರೆ ನಾಲ್ಕನೆಯ ತರಗತಿ, ನಾಲ್ಕನೆಯ ತರಗತಿ ಕೂಡ ಪಾಸಾಗಿ ಮುಗಿಸಿದ್ರು, ಇನ್ನು ಐದನೇ ತರಗತಿ. ಆದ್ದರಿಂದ ಮುಂದಿನ ಓದಿಗಾಗಿ ಶಾಸ್ತ್ರಿ ಮಾಸ್ತರರ ಜೊತೆ ಇವರು ಈ ಶಹಾಬಾದಿಗೆ ಬರ್ತಾರೆ. ತಮಗೆ ಎರಡು ಗಂಡು ಮಕ್ಕಳಾದರೂ ನನ್ನನ್ನು ಬಿಡಲಿಲ್ಲ, ಶಹಾಬಾದಿನಲ್ಲಿ ತಮ್ಮ ಮನೆಯಲ್ಲಿಟ್ಟುಕೊಂಡರು. ನಮಗೆ ಮೂರು ಮಕ್ಕಳು ಎಂದು ಅವರು ಮನೆಗೆ ಬಂದವರಿಗೆ ಹೇಳುತ್ತಿದ್ದರು. ಹಳ್ಳಿಯಲ್ಲಿದ್ದಂತೆ ಇಲ್ಲಿಯೂ ಇರತೊಡಗಿದೆ. ಶಾಸ್ತ್ರಿ ಮಾಸ್ತರು ಪಾಠ ಹೇಳುತ್ತಿದ್ದರು, ಅಂಬವ್ವ ಅವ್ವ ಅಡುಗೆ ಮಾಡುತ್ತಿದ್ದಳು, ನಾನು ಕಸ ಹೊಡೆದು ನೀರು ತರುವುದು, ಬಾಜಾರಿಗೆ ಹೋಗಿ ಕಾಯಿಪಲ್ಲೆ ಕುಳ್ಳು ಕಟ್ಟಿಗೆ ತರುವುದು ಮಾಡುತ್ತಿದ್ದೆ. ಎಲ್ಲರೂ ಕೂಡಿ ಉಣ್ಣುತ್ತಿದ್ದೆವು, ಪ್ರತಿ ರವಿವಾರ ಕೂಡಿ ಸಿನಿಮಾಕ್ಕೆ ಹೋಗುತ್ತಿದ್ದೆವು. ಆ ಹುಡುಗರು ನನ್ನ ಬಿಟ್ಟು ಒಂದು ಗಳಿಗೆ ಇರುತ್ತಿರಲಿಲ್ಲ. ನಾನು ಸಾಲಿಗೆ ಹೊರಟರೆ ಅಳುತ್ತಿದ್ದವು, ಹೊರಗಿನಿಂದ ಬಂದ ಕೂಡಲೇ ತೆಕ್ಕೆಗೆ ಬೀಳುತ್ತಿದ್ದವು. ಹೀಗೆ ದಿನಗಳು ಸಾಗಿದವು. ಎರಡು ಗಂಡು ಮಕ್ಕಳಾದರೂ ಕೂಡ ಇವರನ್ನು ಬಿಡಲಿಲ್ಲ. ಮಕ್ಕಳಿಲ್ಲದಿರುವಾಗ ನಿರೂಪಕರನ್ನು ಸ್ವಂತ ಮಗನಾಗಿ ಸಾಕ್ತಾ ಇದ್ರು. ಈಗ ಎರಡು ಮಕ್ಕಳಾದರೂ ಕೂಡ, ಇನ್ನೆರಡು ಅವಳಿ ಜವಳಿ ಮಕ್ಕಳಾದರೂ ಕೂಡ ಇವರು ಈ ನಿರೂಪಕರನ್ನು ಬಿಟ್ಟು ಹಾಕಲಿಲ್ಲ. ಇದರಲ್ಲೇ ನಾವು ಅರ್ಥ ಮಾಡಿಕೊಳ್ಬೋದು ಶಾಸ್ತ್ರಿ ಮಾಸ್ತರರ ವ್ಯಕ್ತಿತ್ವ ಎಂಥದ್ದು ಅಂತ. ಎಷ್ಟೋ ಕಡೆಗಳಲ್ಲಿ ಇಬ್ಬರು ಮಕ್ಕಳಿದ್ದರೆ ಒಂದೇ ತಂದೆ ತಾಯಿ, ಆ ಇಬ್ಬರ ಮಧ್ಯೆ ತಾರತಮ್ಯ ಮಾಡುವಂಥದ್ದು ಕೂಡ ಕೆಲವೊಂದು ಸಲ ಇರ್ತದೆ. ಅಥವಾ ತಮ್ಮ ಮಕ್ಕಳನ್ನು ಬಿಟ್ಟು ಮನೆಯಲ್ಲಿರುವ ಇತರ ಮಕ್ಕಳನ್ನು ಕೆಟ್ಟದಾಗಿ ಕಾಣುವಂಥದ್ದು ಇರ್ತದೆ. ಇಲ್ಲಿ ಇವರಿಗೆ ಸ್ವಂತ ಮಕ್ಕಳಾದರೂ ಕೂಡ ಎಲ್ಲಿಯೋ ಇದ್ದಂಥ ಹುಡುಗನನ್ನು ಕರ್ಕೊಂಡು ಬಂದವನನ್ನು ಅವನನ್ನು ಪ್ರೀತಿಸುವುದನ್ನು ನಿಲ್ಲಿಸಿಲ್ಲ, ಸ್ವಂತ ಮಗನ ಹಾಗೆ ಕಾಣುವುದನ್ನು ನಿಲ್ಲಿಸಿಲ್ಲ. ಆದ್ದರಿಂದ ಅವರು ಮನೆಗೆ ಬಂದವರಿಗೆಲ್ಲ ಹೇಳ್ತಾ ಇದ್ರಂತೆ, ಏನು ನಮಗೆ ಎರಡು ಮಕ್ಕಳಲ್ಲ ಮೂರು ಮಕ್ಕಳು ಅಂತ. ಅಂದರೆ ನಿರೂಪಕರನ್ನು ಯಾವತ್ತೂ ಅವರು ಬೇರೆ ಹುಡುಗ ಅಂತ ತಿಳ್ಕೊಳ್ಳಲಿಲ್ಲ, ತನ್ನ ಸ್ವಂತ ಮಗ ಅಂತಲೇ ತಿಳ್ಕೊಂಡು ನೋಡ್ಕೊಳ್ತಾ ಇದ್ರು. ಶಾಸ್ತ್ರಿ ಮಾಸ್ತರು ಪಾಠ ಹೇಳ್ತಾ ಇದ್ರಂತೆ. ಇವರು ಹಳ್ಳಿಯಲ್ಲಿ ಇರುವಾಗ ಇಲ್ಲಿಯೂ ಇರತೊಡಗಿದ್ರು. ಹಳ್ಳಿಯ ಶಾಲೆಯಲ್ಲಿ ಇರುವಾಗ ಹೇಗಿದ್ರು, ಇಲ್ಲಿ ಕೂಡ ಬಂದ ಮೇಲೆ ಅದೇ ರೀತಿ ಇರ್ತಾ ಇದ್ರು. ಅಂದರೆ ಅಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಿಕೊಂಡಿದ್ರು ಅದೇ ರೀತಿಯ ಕೆಲಸಗಳನ್ನು ಮಾಡಿಕೊಂಡು ಶಾಸ್ತ್ರಿ ಮಾಸ್ತರರು ಶಾಲೆಗೆ ಹೋಗಿ ಪಾಠ ಮಾಡ್ತಾ ಇದ್ರು. ಅಂಬವ್ವ ಅಡುಗೆ ಮಾಡ್ತಾ ಇದ್ರು. ಅಂಬವ್ವ ಅಡುಗೆ ಮಾಡುವಂಥ ಮನೆ ಕೆಲಸ, ಮನೆಯ ಒಡತಿಯವರು, ಗೃಹಿಣಿಯಾಗಿದ್ದರು, ಮನೆ ಕೆಲಸ ಮಾಡ್ತಾ ಇದ್ರು. ಹಾಗಂತ ಇವರು ಸುಮ್ಮನೆ ಕೂತ್ಕೊಳ್ತಾ ಇರಲಿಲ್ಲ. ನಿರೂಪಕರು ಕೂಡ ಮನೆಯ ಕಸ ಗುಡಿಸುವಂಥದ್ದು, ಮನೆಗೆ ನೀರು ತರುವಂಥದ್ದು, ನೀರು ತರುವುದು ಆ ಕಡೆಗೆ ದೊಡ್ಡ ಕೆಲಸ, ಈಗಿನ ಕಾಲದಂತೂ ಅತಿ ದೊಡ್ಡ ಕೆಲಸ. ಯಾಕಂದರೆ ಕುಡಿಯುವ ನೀರಿಗೆ ಮೈಲುಗಟ್ಟಲೆ ಹೋಗಬೇಕಾಗುತ್ತದೆ, ಅಷ್ಟು ದೂರದಿಂದ ನೀರು ತರಬೇಕಾಗುತ್ತದೆ. ಹಾಗೆ ಆ ನೀರು ತರುವಂತಹ ಕೆಲಸ, ಬಾಜಾರಿಗೆ ಹೋಗಿ ಕಾಯಿಪಲ್ಲೆ ಕುಳ್ಳು ಕಟ್ಟಿಗೆ ತರುವುದು, ಬಾಜಾರ್ ಅಂದರೆ ಪೇಟೆ, ಪೇಟೆಗೆ ಅಥವಾ ಸಂತೆಗೆ ಹೋಗಿ ಕಾಯಿಪಲ್ಲೆ, ಕಾಯಿಪಲ್ಲೆ ಅಂದರೆ ತರಕಾರಿ, ಅಡುಗೆಗೆ ಬೇಕಾದ ತರಕಾರಿಗಳನ್ನು ತರುವಂಥದ್ದು, ಮತ್ತು ಕುಳ್ಳು ಕಟ್ಟಿಗೆ ತರುವಂಥದ್ದು. ಕುಳ್ಳು ಕಟ್ಟಿಗೆ, ಕಟ್ಟಿಗೆ ಅಂತ ಕೇಳಿದ್ದೇವೆ ನಾವು, ಕುಳ್ಳು ಕಟ್ಟಿಗೆ ಅಂತ ಹೇಳಿದ್ರೆ ನಮ್ಮ ಈ ಕಡೆಗೆ ಈ ಕರಾವಳಿ ಭಾಗದಲ್ಲಿ ಇದನ್ನು ಬಳಕೆ ಮಾಡುವುದಿಲ್ಲ.
ಆದರೆ ಬೇರೆ ಜಿಲ್ಲೆಗಳಲ್ಲಿ ಇದರ ಬಳಕೆ ಇದೆ. ಏನು ಅಂತ ಹೇಳಿದ್ರೆ, ನಾವು ಸಾಮಾನ್ಯ ಪದದ ಇದರ ಬೆರಣಿ ಅಂತ ಬಳಕೆ ಮಾಡುತ್ತೇವೆ. ಬೆರಣಿ ತಟ್ಟುವುದು ಅಂತ ಹೇಳ್ತಾರೆ. ಅಂದರೆ ದನದ ಅಥವಾ ಎಮ್ಮೆ ಏನೆಲ್ಲ ಕೋಣ ಸಾಕ್ತಾರೆ ಅವುಗಳ ಸೆಗಣಿ ಇರ್ತದೆ, ಆ ಸೆಗಣಿಯನ್ನು ಉಂಡೆ ಮಾಡಿಬಿಟ್ಟು ಗೋಡೆಗೆ ಅಂಟಿಸುವಂಥದ್ದು, ಅದು ಹಪ್ಪಳದ ರೀತಿಯಲ್ಲಿ ಆಗುತ್ತದೆ. ಅದನ್ನು ಬಡೆದಂತಹ ಸಂದರ್ಭದಲ್ಲಿ ಹಾಗೆ ಗೋಡೆಗೆ ಅಂಟಿಕೊಂಡೇ ಇರುತ್ತದೆ ಅದು. ಹಾಗೆ ಸೂರ್ಯನ ಬಿಸಿಲಿಗೆ ಒಣಗುತ್ತದೆ, ಒಣಗಿದ ಮೇಲೆ ಅದನ್ನು ಸಂಗ್ರಹಿಸಿಟ್ಟುಕೊಳ್ಳುವಂಥದ್ದು. ಇದು ಅಡುಗೆ ಮಾಡಲಿಕ್ಕೆ ಬೇಕಾದಂಥ ಕಟ್ಟಿಗೆ. ಯಾವುದೇ ಬೇರೆ ಕಟ್ಟಿಗೆಯನ್ನು ತರಬೇಕಾಗಿಲ್ಲ, ಮರಗಳನ್ನು ಕಡಿಬೇಕಾಗಿಲ್ಲ ಅಥವಾ ಮರದ ಕಟ್ಟಿಗೆಯನ್ನು ಹುಡ್ಕೊಂಡು ಹೋಗಬೇಕಾಗಿಲ್ಲ. ಆ ರೀತಿ ಹಳ್ಳಿಯ ಪ್ರದೇಶದಲ್ಲೆಲ್ಲ ಇದೇ ರೀತಿ ಇಂಧನವಾಗಿ ಬಳಕೆ ಮಾಡುವಂಥದ್ದು ಈ ಬೆರಣಿಯನ್ನು, ಸಗಣಿಯನ್ನು. ಅದಕ್ಕೆ ಕುಳ್ಳು ಕಟ್ಟಿಗೆ ಅಂತ ಕರೆಯುವಂಥದ್ದು. ಅದನ್ನು ತರುವುದನ್ನು ಮಾಡ್ತಾ ಇದ್ದರು. ಎಲ್ಲರೂ ಕೂಡಿ ಊಟ ಮಾಡ್ತಾ ಇದ್ರಂತೆ, ಶಾಸ್ತ್ರಿ ಮಾಸ್ತರು, ಅವರ ಹೆಂಡತಿ ಅಂಬವ್ವ, ನಿರೂಪಕರು, ಮತ್ತು ಈ ಶಾಸ್ತ್ರಿ ಮಾಸ್ತರ ಇಬ್ಬರು ಮಕ್ಕಳು, ಅವಳಿ ಜವಳಿ ಮಕ್ಕಳು, ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಪ್ರತಿ ರವಿವಾರ ಕೂಡಿ ಸಿನಿಮಾಕ್ಕೆ ಹೋಗ್ತಾ ಇದ್ರು. ಐದು ಜನ ಕೂಡ ಪ್ರತಿ ಆದಿತ್ಯವಾರ ಬಂತು ಅಂತ ಹೇಳಿ, ಶಾಸ್ತ್ರಿ ಮಾಸ್ತರಿಗೆ ರಜೆ, ಆದ್ದರಿಂದ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಸಿನಿಮಾ ನೋಡೋದಕ್ಕೆ ಹೋಗ್ತಾ ಇದ್ರು. ಆ ಹುಡುಗರು ನನ್ನ ಬಿಟ್ಟು ಒಂದು ಗಳಿಗೆ ಇರ್ತಾ ಇರಲಿಲ್ಲ. ಇನ್ನು ಆ ಇಬ್ಬರು ಹುಡುಗರು, ಅವಳಿ ಜವಳಿ ಮಕ್ಕಳು, ಇವರನ್ನು ಬಿಟ್ಟು ಇರ್ತಾ ಇರಲಿಲ್ಲ. ಅವರಿಗೆ ಆಟ ಆಡಲಿಕ್ಕೆ ಸಿಗುವಂಥ ವ್ಯಕ್ತಿ ಇವರು. ಆದ್ದರಿಂದ ಸದಾ ಇವರ ಬೆನ್ನ ಹಿಂದೆ ಬೀಳ್ತಾ ಇದ್ರಂತೆ. ಶಾಲೆಗೆ ಹೊರಟರೆ ಅಳುತ್ತಿದ್ದು. ಇವರು ಬೆಳಿಗ್ಗೆ ಶಾಲೆಗೆ ಹೊರಟರೆ ಅವನು ನಿರೂಪಕರು ಹೋಗುವಂಥ ಸಂದರ್ಭದಲ್ಲಿ ಈ ಮಕ್ಕಳು ಅಳುತ್ತಾ ಇದ್ವು. ಅದೆಲ್ಲೇ ಆದರೂ ಸರಿ, ಯಾವುದೇ ಮನೆಯಲ್ಲಿ ಪುಟ್ಟ ಮಕ್ಕಳಿದ್ದರೆ ಆ ಮನೆಯಿಂದ ಯಾರೇ ಹೊರಗಡೆ ಹೋಗುವುದು ಕೂಡ ಅಳುವಂಥದ್ದು ಜಾಸ್ತಿ. ಅದರಲ್ಲೂ ತುಂಬ ಇಷ್ಟಪಡುವಂತಹ ವ್ಯಕ್ತಿಗಳು ಹೊರಗಡೆ ಹೋಗ್ತಾರಂತ ಹೇಳಿದ್ರೆ ಮಕ್ಕಳು ಅಳೋದಕ್ಕೆ ಆರಂಭ ಮಾಡುತ್ತವೆ. ಅದೇ ರೀತಿ ಇಲ್ಲಿ ಕೂಡ ಈ ನಿರೂಪಕರು ಹೊರಗಡೆ ಕಾಲಿಟ್ಟರೆ ಸಾಕು, ಮಕ್ಕಳು ಅಳುತ್ತಾ ಇದ್ವು. ಹೊರಗಿನಿಂದ ಬಂದ ಕೂಡಲೇ ತೆಕ್ಕೆಗೆ ಬೀಳುತ್ತಾ ಇದ್ವು. ಇನ್ನು ಶಾಲೆ ಮುಗಿಸಿ ಬಂದರೆ ಸಾಕು, ಇವರ ತೆಕ್ಕೆಗೆ ಅಂದರೆ ಇವರ ಹತ್ತಿರಕ್ಕೆ ಓಡೋಡಿ ಬರ್ತಾ ಇದ್ವು, ಇವರ ಮಡಿಲಲ್ಲಿ ಬಂದು ಕೂತ್ಕೊಳ್ತಾ ಇದ್ವು. ಹೀಗೆ ದಿನಗಳು ಕಳೆದುವು. ಒಂದು ರೀತಿಯಲ್ಲಿ ಅತ್ಯಂತ ಸುಖವಾದ ಜೀವನ, ನಮ್ಮ ಸಂಸಾರ ಆನಂದ ಸಾಗರ ಅಂತ ಹೇಳಿದಾಗೆ ಆ ರೀತಿಯ ಸುಖವಾದ ಜೀವನ ಶಾಸ್ತ್ರಿ ಮಾಸ್ತರದು ಆಗಿತ್ತು. ಒಂದು ಕಡೆ ನಿರೂಪಕರು ಏನೋ ಆಗಬೇಕಾದವರು, ಏನೋ ಆಗಲಿಕ್ಕೆ ಹೊರಟಂಥ ಒಂದು ಬದಲಾವಣೆಯ ಪರ್ವ ಅದು. ಮತ್ತೊಂದು ಕಡೆಗೆ ಮಕ್ಕಳೇ ಇಲ್ಲದೆ ಕೊರಗುತ್ತಾ ಇದ್ದಂತಹ ಶಾಸ್ತ್ರಿ ಮಾಸ್ತರಿಗೆ ಅವಳಿ ಜವಳಿ ಗಂಡು ಮಕ್ಕಳಾದಂಥದ್ದು. ಇದರಿಂದ ಆ ಕುಟುಂಬ ಬಹಳ ನೆಮ್ಮದಿಯ ಖುಷಿಯ ಜೀವನವನ್ನು ಸಾಗಿಸ್ತಾ ಇತ್ತು. ಆದರೆ ಕೆಲವೊಂದ್ಸಲ ಸಮುದ್ರ ಶಾಂತವಾಗಿದ್ದ ಹಾಗೆ ಕಂಡರೂ ಕೂಡ ಇದ್ದಕ್ಕಿದ್ದ ಹಾಗೆ ಭಯಂಕರವಾದ ತೆರೆಗಳು ಬಂದು ಅಪ್ಪಳಿಸಿಬಿಡ್ತವೆ. ಮನುಷ್ಯನ ಜೀವನದಲ್ಲಿ ಕೂಡ ಹಾಗೆ ಖುಷಿಯ ಅಲೆಗಳು ಬರ್ತವೆ, ದುಃಖದ ಅಲೆಗಳು ಬರ್ತವೆ. ಅಂತಹ ಒಂದು ಘಟನೆ ಶಾಸ್ತ್ರಿ ಮಾಸ್ತರ ಜೀವನದಲ್ಲಿ ಕೂಡ ನಡೆಯಿತು. ಅದು ಏನು ಘಟನೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ಹೇಳುತ್ತಾರೆ. ಇಲ್ಲಿಗೆ ಇವತ್ತಿನ ಈ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. Don't forget to like our video and subscribe our YouTube channel for all the updates.